ಅವರ ಉಡುಗೊರೆ ಸಾಗುವ ಕಾಲದ ಉಪಕಾರವಾಗಿತ್ತು. ಅದೆಂದಿಗೂ ಕಣ್ಣುಗಳ ಸದಾ ತುಂಬುತ್ತಿದ್ದವು. ಅವರ ಆತ್ಮ ಅದೆಷ್ಟೋ ಪ್ರಶಾಂತವಾಗಿ ತೇಲುತ್ತ ಒರಟಾಗಿ ತಲುಪುತ್ತಿವೆ. ಆದರೆ ಅದರ ಕುಡಿಗಳು ನಮ್ಮೊಳಗೆ ಇವೆ. ಅದರ ಹೊರತಾಗಿ ಅವು ಅಚ್ಚ ಹಸಿರಾಗಿ ಜೀವಿಸುತ್ತಿವೆ. ನಂಗೀಗ ವರ್ಷ 80 ಈ ಮುದಿಕೊಂಡು ಜೀವದಲ್ಲೇ ಕಾಣಲಿಲ್ಲ ಅಂಥ ಮಳೆನ. ನಾನು ಹುಟ್ಟೋಕೆ 10 ವರ್ಷ ಮುಂಚೆ ಅಕ್ಷಯ ಸಂವತ್ಸರದಲ್ಲಿ ಜಡ್ದ ಮಳೆ ಈಗ ಸುರಿದಿತ್ತೋ ಇಲ್ವೋ ದೇವ್ರೇ ಬಲ್ಲ. ಈಗೇನೆ ಈ ಚಾವಡಿ ಮೇಲೆ ಕೂತು ಅಪ್ಪಯ್ಯ ಅದನ್ನ ನೆನೆಸ್ತಿದ್ರು. ಬಹಳ ಕಾಲ ಆಗ್ಬೋಯ್ತು. ಇನ್ನು ಏನೇನ್ ವಿಚಿತ್ರವಿದೆಯೋ ಈ ಪ್ರಪಂಚದಲ್ಲಿ. ಅಲ್ಲ ಕಣೋ, ನಮ್ಮ ಅಜ್ಜಯ್ಯ ಇದೇ ತರ ಗುಣುಕ್ತಾ ಕೂತಿರೋರು. ಮನೆಯಲ್ಲಿರೋ ಮಕ್ಕಳೆಲ್ಲ ಹೆದ್ರಿ ಅಜ್ಜಯ್ಯನ್ ಮುದಿ ತೊಡೆಗೆ ಇಟ್ಕೊಂಡಿರೋ.
ನಮ್ಮನೆಯಲ್ಲೂ ಅಷ್ಟೇ. ನೀವು ಆ ಮಳೆಯಲ್ಲಿ ಹೊಳೆ ದಂಡೆಗೆ ಬಂದಿದ್ರಿ ಅಲ್ವೇನಮ್ಮ, ಅವತ್ತು ನಮ್ಮ ಅಳಿಯ ಬೇರೆ ಬಂದಿದ್ದಾರೆ, ಅವ್ರಿಗೆ ಅವತ್ತು ನಡೆದದ್ದು ಹೇಳ್ದೆ. ಏನಂದ್ರು ಗೊತ್ತೇ, ಕಿವಿ ಕಿವಿಯ ತುಂಬಿದ ಮರೆಯ ರವದಲ್ಲಿ
ಕೋಲಿನ ಸುತ್ತಿಗೆ ಬಿಸಿಗೆರೆಯೊಂದು ಬಿಂಚಾಡಿ ಲಕ್ಷ ಕಣ್ಣು ಅರಳಿತು, ತುಟಿ ಅದುರಿತು. ಜೀವ ಶೂನ್ಯ ಬೇಸರದ ಕುಡುಮಲ್ಲಿಗೆಗೆ ಒಮ್ಮಿಂದೊಮ್ಮೆಗೆ ಉತ್ಸಾಹ ಕೆರಳಿತು. ಬೀದಿ ಬೀದಿಗಳಲ್ಲಿ ಕಿಚಿಕಿಚಿ ಕುಟ್ಟಿ ಜೀವನಾಡಿ ಮಿಡಿಯಿತು. ಆದರೂ ಧಾರೆ ಧಾರೆ ಓತಪ್ರೋತವಾಗಿ ಸುರಿದು ಹಿಕ್ಕಿ ಓಡಿ ಓಡಿ ನುಗ್ಗಿ ಧಿಮ್ಮಿ ಧಿಮ್ಮಿ ನೊರೆಗೆದರಿ ಕುಣಿಯಿತು ಮಳೆ. ಮುಕ್ಕಳಿಸಿ ಪ್ರವಾಹಕ್ಕೆದರಿ ಈಜಿದವು. ಕೋಟಿ ವ್ಯಾಘ್ರದೊಬ್ಬರದ ತುಂಗೆಯ ಕುದಿಯುವ ಕೆಂಪು ನೀರು, ಅದರ ನಡುವೆ ತಲೆ ಮಾತ್ರ ಮಿಕ್ಕ ಸಿಡಿಲು ಬಂಡೆಯ ಅಸ್ಪಷ್ಟ ಕಪ್ಪು ಹೊಳಪು, ಅದರ ಮೇಲೊಂದು ಅಲುಗಾಡುವ ಮಿಸುಗಾಡುವ ವಸ್ತು, ಬಿದ್ದ ಮರಗಳನ್ನೇರಿ ಮನೆಗಳ ಸೂರು ಹತ್ತಿ ಹಸಿ ಕತ್ತಲನ್ನು ಪರಚಿ ಒದ್ದಾಡಿ ನೋಡಿತು ಜನಸಾಗರದ ದೃಷ್ಟಿ. ಬಂಡೆ ನೆತ್ತಿಯ ಮೇಲೆ ಮಿಸುಕಾಡುವ ಪ್ರಾಣಿ ಅಲ್ಲ ಅಲ್ಲ, ಅಯ್ಯೋ ಅಯ್ಯೋ, ಅದು ಕೈಗಳು ಕಣೋ. ಕುದಿಯುವ ಎಣ್ಣೆಗೆ ಬಿದ್ದ ಹಾವಿನಂತೆ ಚಡಪಡಿಸುವ ಜನಜನದ ಎದೆಯಿಂದ ಮೊರೆತ ಬೆದ್ದಿತು. ನೋಡು ನೋಡುತ್ತಿದ್ದಂತೆಯೇ ದಂಡೆಯನ್ನು ತೆವಲಿ ತೆವಲಿ ಹತ್ತುತ್ತ ನೀರು ನಿಧಾನವಾಗಿ ಏರುತ್ತಲೇ ಇತ್ತು. ಇಂಥ ಸಮಯ ಸುಮ್ಮನೆ ನಿಂತಿರಕ್ಕೆ ಯಾರಿಗಾದ್ರೂ ನಾಚಿಕೆ ಆಗಲ್ವೇನಯ್ಯ? ಒಬ್ಬರಿಗೊಬ್ಬರು ಮುಖ ತೋರಿಸಲಾರದೆ ಜೋಲು ಮೊರೆ ಹಾಕಿದರು. ಬಂಡೆಯ ನೆತ್ತಿಯ ಮೇಲೆ ಮಿಸುಕಾಡುವ ಆ ಪ್ರಾಣಿ ಎದುರಿಗಿನ ಅವನತ ಮುಖಿ ಜೀವರಾಶಿಗೆ ಸನ್ನೆ ಮಾಡಿ ಬೇಡುತ್ತಿತ್ತು. ಇಲ್ಲಿ ಜನ ಜನದ ಎದೆಯು ತಳಮಳಗಟ್ಟಿ ಕುದಿಯಿತು. ಈ ಎರಡರ ನಡುವೆ ಪ್ರಳಯ ಅಟ್ಟಹಾಸ ಹೋ ಎಂದು ಉಕ್ಕಿ ಕುದಿಯಿತು. ಅಸ್ಪಷ್ಟ ಕೈಗಳ ವಿಚಿತ್ರ ಮಸುಕು ಮಸುಕು ಸಂಕೇತ ಯಮ ಭೀಕರ ಶಬ್ದ ಮೀರಿ ಕರುಣೆ ಮೊರೆದು ಜೀವ ಭಿಕ್ಷೆ ಯಾಚಿಸಿತು. ಮಳೆಯ ಭೀಮಸ್ವರ ಉಸಿರು ಕಟ್ಟಿ ಕಿವಿ ಕಿವಿಯನ್ನು ಕಿರುಚಿ ತುಂಬಿತು. ಮನುಷ್ಯ ಗಂಟಲಿನ ನಿರುಪಯೋಗಿ ಅಭಯ ಧ್ವನಿ ನಾಚಿ ಪ್ರವಾಹ ಮೊರೆತದ ಮಡುವಿಗೆ ಧುಮುಕಿ ಪ್ರಾಣ ನೀಡಿತು. ಭಯ ಕರುಣೆ ಪ್ರೇಮ ಮನಸ್ಸಿನ ನೂರಾರು ಹುಡುಕಾಟ ಮೂಕ ಭೀತ ಎದೆ ಎದೆಯ ಗೋರಿಟ್ಟು ಕಾಡಿತು. ಆದರೆ ಪ್ರಕೃತಿಯ ಕ್ರೂರ ಅಲಕ್ಷ ಅಟ್ಟಹಾಸ ಮಳೆ ಗರೆದು ಸುರಿಯುತ್ತಲೇ ಇತ್ತು. ಕೊನೆಗೆ ಆ ಮಾರಾಯರು ಮುನ್ಸಿಪಲ್ ಅಧ್ಯಕ್ಷರು ಕಣೋ ದೇವ್ರು ಬಂದಂಗ್ ಬಂದ್ರು ಕಾರ್ನಲ್ಲಿ. ಅವೆಲ್ಲ ಅವ್ರ ಸುತ್ತ ಹೆಂಗ್ ಮುತ್ತಾಕೊಂಡು ಹೋಗುತ್ತಾ? ಎಲ್ಲವ್ರದ್ದು ತಲೆಗೊಂದೊಂದು ಮಾತು. ಯಾರಿಗೂ ಹೊಳಿದಿದ್ದು ಅವ್ರಿಗೆ ಅದು ಹೇಗೆ ಹೊಳಿದಿತ್ತೋ. ತಮ್ಮ ಜೊತೆಗೆ ಒಂದು ಮೈಕು ಬ್ಯಾಟ್ರಿನೂ ತಂದಿದ್ರು. ಮುಂಚೆನೆ ಜಾಗ್ರತೆ ಬಂದಿದ್ದು ಆಶ್ಚರ್ಯ ಅಲ್ವಾ?
ಹಂಗಂದ್ರೇನಯ್ಯ ಬೈಕು ಕಟ್ಟಿತೋ ಇಲ್ವೋ ನಮ್ಮ ಎದೆಗೆ ಬಾಯಿ ಬಂದಷ್ಟು ಸಂತೋಷ ಆಯ್ತು. ಆಮೇಲೆ ಹೆಚ್ಚಾಗ್ತಾ ಬಂತು ಹೋಗಿದೆಯಾ ಏನಾಗ್ತದೆ ನೋಡೋದಿಲ್ಲ.
ಮಹಾನುಭಾವ ಕಣಯ್ಯ ಆ ಸಿದ್ಧ ಯಾವ ಮರ ಯಾವುದು ಒಬ್ಬನೇ ಅದೇನ್ ದೋಣಿ ಅನಿಸ್ತಾನಂತೆ ಆ ಬದುಕನ್ನ ಉಳಿಸಿದ್ರೆ ಭಾರಿ ಪುಣ್ಯವಯ್ಯ ಅವನ್ಗೆ ಏನಾಗ್ತದೆ ನೋಡೋಣ ಇರೋ ಅವನಿಗೆ ಜೀವದ ಮೇಲೆ ಬೇಜಾರು ಬಂದಿರ್ಬೇಕು ಕಣಯ್ಯ ಈ ಹುಯ್ಯೋ ಮಳೆಯಲ್ಲಿ ಹಾವುಗಳು ಹೂತಿನಿಂದ ಎದ್ದು ಬರ್ತಾವ ಕಣಯ್ಯ ಕಾಲ್ ಹತ ಜೊಕೆ ಈ ಕಡೆ ಬಾ ಅವ್ರ ಕತೆ ಹೇಳ್ತೀನಿ ನಂಗೆ ಅವ್ನ ವಿಷಯ ಗೊತ್ತು ಏನು ಇನ್ನು ದೋಣಿ ಹೊರತಿಲ್ಲ ಅಜ್ಜಿ ಬೇಗ ಹೇಳ್ಬಿಡು ಜೀವನದ ಮೇಲೆ ಬ್ಯಾಸ ಬರ್ದಿದ್ರೆ ಇಂತ ಜಡಿ ಮನೇಲಿ ಹೋಗ್ತಿದ್ ಅವ್ನ ಹೆಂಡತಿ ಬಲು ಬಜಾರಿ ಕಣಯ್ಯ ಆ ಶೇರೆಗಾರ ಸೀನ ಸೆಟ್ಟಿ ನಿಂತ್ಕೊಂಡಿದ್ದಾಳೆ ಯಾರು ಯಾವ ಸೀನ ಸೆಟ್ಟಿ ಏ ಅವನೊಬ್ಬ ಇದಾನೋ ಶುದ್ಧ ಹಲ್ಕ ಹೆಣ್ ಗುಡ್ಕ ಕೋರೆ ಮೀಸೆ ಕೆಂಪು ಮುಂಡಾಸು ಕಾಲ್ ಕಡ್ಗ ಎಷ್ಟು ಗಟ್ಟಿ ಮುಟ್ಟಾಗಿದ್ದಾನೆ ಈ ಸಿದ್ಧ ಆ ಸಣಕಲು ಸೀನ ಸೆಟ್ಟಿನ ಇವಾಗ ಕೊಲ್ಲಿ ಉಳಿಸಿದ್ದೆ ಆಶ್ಚರ್ಯ ಏನಾಗ್ತದೆ ನೋಡೋಣ ಇರೋ ಈ ಕೆಲಸ ಮಾಡಿ ಮುಗಿಸಿದ್ರೆ ಅವನಿಗೇನಾದ್ರೂ ಇನಾಮ ಕೊಡ್ಬೇಕು ಆದ್ರೆ ಮುನ್ಸಿಪಲ್ ಪ್ರೆಸಿಡೆಂಟ್ ಕೈ ಬಿಚ್ಚುತ್ತಾರೆ ಯಾ ನಮಗೆ ಒಕ್ಕರಿಸ್ತಾರೆ ಜನರ ಮಾತು ಒಮ್ಮೆಗೆ ಕಕ್ಕನೆ ನಿಂತಿತು ಮಳೆ ಹುಯ್ಯುತ್ತಲೇ ಇತ್ತು ಸಿದ್ಧ ದೋಣಿ ಹತ್ತಿ ಹುಟ್ಟು ಹಿಡಿದು ಸೆಟೆದು ನಿಂತ ಪ್ರವಾಹಕ್ಕೊಮ್ಮೆ ವಿನೀತರಾಗಿ ಕೈ ಮುಗಿದ ದಂಡೆಯ ಮೇಲೆ ಕೂಡಿದ ಜನರ ಕಡೆಗೊಮ್ಮೆ ನೋಡಿದ ಮಳೆಯ ಪಂಜರದೊಳಗಿನ ಕೇಳಿದ ಸಿಂಹ ಮುಗಿಲರಿಗೆ ಕಣ್ಣು ಹಾಯಿಸಿ ದಂಡೆಯ ಮೇಲೆ ಒಂಟಿ ಕಾಲಿಟ್ಟು ಮೀಟಿದ ಕೋಳು ಮಳೆ ಕತ್ತಲ ಬಂದೆ ದಂಡೆ ಹರಿದ ಬೆಳಕ ಪಿಂಡ ಸಿದ್ಧ ಹುಟ್ಟಿನಿಂದ ನೀರನ್ನು ಸೀಳಿದ ಒಂದು ಸುತ್ತು ತಿರುಗಿ ದೋಣಿ ಹೊರಟಿತು ಕಡಲ ಪರ್ವಯೇ ಕಡಲ ಪರ್ವಯೇ ತೋಪಿಕಲ್ಲ ಕುಸಿಟ ರಾಮ ಪರ್ವಯೇ ತೋಪಿಕಲ್ಲ ಕುಸಿಟ ರಾಮ ಪರ್ವಯೇ ಕಡಲ ಪರ್ವಯೇ ಮಪ್ಪು ಕತ್ತಲಿನ ಮಳೆಯೇ ತಲೆಗೆದರಿ ನಿಂತಂತೆ ಕರಿ ಮುಗಿಲು ಕೆರಳಿ ಹರಡಿತ್ತು ಮೂರು ಜನರ ಹುಟ್ಟಿಗೂ ದಕ್ಕದ ಬಿರಿಸಿನಿಂದ ನೀರು ಧುಮು ಧುಮುಕಿ ಆವೇಶದಿಂದ ಹರಿಯುತ್ತಿತ್ತು
ನಿಧಾನ ನೀರೇರುತ್ತಿತ್ತು. ಜನ ಸುದ್ದಿ ಕಚ್ಚಿ ಜೀವವನ್ನೇ ಕಣ್ಣಿಗೆ ತಂದು ನೋಡುತ್ತಿದ್ದರು. ತಿನ್ಬಾಯಿಗಳು ಹುರಿದುಂಬಿಸುವ ಮಾತನ್ನು ನರಚುತ್ತಿದ್ದವು. ದೋಣಿ ಬರ್ತಾ ಇದೆ, ಡೋಂಟ್ ವರಿ, ಬಿ ಕಾನ್ಫಿಡೆಂಟ್. ದೋಣಿಯನ್ನು ಪ್ರವಾಹ ಮೇಲೇರಲು ಬಿಡದೆ ಕೆಳಮುಖವಾಗಿ ಸರಿಯುತ್ತಿತ್ತು. ಅಪ್ಪಿ ತಪ್ಪಿ ಒಂದು ಸೆಡವಿಗೆ ಸಿಲುಕಿದರೂ ಸರಿಯೇ. ಯಾವುದಾದರೂ ಜಲಸಮಾಧಿಯಲ್ಲಿ ಕುಳಿತ ಬಂಡೆಗೆ ಜಪ್ಪಿ ದೋಣಿ ಪುಡಿ ಪುಡಿಯಾಗುವ ಸಂಭವ. ಮಾರಿಗೊಂದು ಸಾವಿನ ಮಡು ಆಕಳಿಸುತ್ತಿತ್ತು. ಸೆಳವು ಸುಳಿಗಳು ಕಿರ್ರ ತಿರುಗಿಸಿ ದೋಣಿಯನ್ನು ಜಗ್ಗುತ್ತಿದ್ದವು. ಕಬ್ಬಿಣದ ಕೊರಡು ಕೈ ಒಮ್ಮೆ ಎಡ ಒಮ್ಮೆ ಬಲ ಹುಟ್ಟೆಳೆಯುತ್ತಿತ್ತು. ದೋಣಿ ಹಾಯಿಸುವುದರಲ್ಲಿ ಆ ಪ್ರಾಂತ್ಯದಲ್ಲೇ ಅವನ ಸಾಟಿ ಮತ್ತೊಬ್ಬನಿರಲಿಲ್ಲ. ಹೌದಮ್ಮ, ಹೌದು, ಅವನ ಸಾಟಿ ಮತ್ತೊಬ್ಬನಿರಲಿಲ್ಲ. ಆದರೆ ಬಾಳ ದೋಣಿ ಪ್ರವಾಹದ ನೀರು ಯಾರಿಗಿಲ್ಲದ ಎದೆಗಾರಿಕೆ ಹುಮ್ಮಸ್ಸು ಕುಕ್ಕುತ್ತಿತ್ತು. ಬದುಕಿ ಏನು ಪ್ರಯೋಜನ? ಸಿದ್ಧ ದೈತ್ಯ ಶಕ್ತಿಯಿಂದ ದೋಣಿ ಹಾಯಿಸುತ್ತಿದ್ದ. ಹಾ, ಸಿದ್ಧ ಒಂದು ಬಡ ಜೀವವನ್ನು ಉಳಿಸಿದರೆ ಎಂತಹ ಪುಣ್ಯ ನೋಡು. ಪುಣ್ಯ ಹೋಗಲಿ, ಮಾಡಿದ ಪಾಪ ತೀರಿತೆ. ಹೊರಗೆ ಒಳೆಯ ಮಳೆಯ ಮೊರೆತ, ನೀರಿದ ಮೊರೆತ ಒಳಗೆ. ದೋಣಿಯನ್ನು ಇನ್ನೂ ಸ್ವಲ್ಪ ಮೇಲೆ ಕರೆಯಲು ಉಸಿರು ಕಟ್ಟಿ ಹುಟ್ಟ ನೆನೆದ. ಆದರೆ ದೋಣಿಗಿಂತ ಬೇಗ ಹೃದಯದ ಪ್ರವಾಹದಲ್ಲಿ ಯೋಚನೆ ಹಾಯುವುದು. Oh.
Ah.
ಶೆಟ್ಟಿ. ಲೇ ಲೇ ಐ ಚೋರ ಐ ಲೇ ಬಾಲೇ ಐ ಚೋರ ಲೇ ಲೇ
ಇಂಥ ಹುಲಿಯಂತ ಮನ್ಸ ಆದ್ರೆ ಅವ್ನ ಮನ್ಸು ಹುಲಿಯ ಹೆಂಗರುಳು. ಒಮ್ಮೆ ನಿಂತು ಸೆರೆದ ಸೀನ ಸಟ್ಟಿ ಅವನ ಪಾಪಕ್ಕೆ ತಕ್ಕ ಶಿಕ್ಷೆ ಆ ದೇವರು ಮಾಡ್ಲಿ. ತನ್ನ ಶಕ್ತಿ ಅಲ್ಪದೆ ಮರೆತು ಹುತ್ತನ್ನು ಮತ್ತೊಮ್ಮೆ ದೋಣಿಯ ಮೂಗಿನಲ್ಲಿ ಹಾಕಿ ಉಸಿರು ಕಟ್ಟಿ ಎಳೆದ ದೋಣಿ ಮೇಲೆ ಇದು ಬರ ಏಕೋ ಉಮ್ಮಿಂದುಮ್ಮಿಗೆ ಏರಿತು. ನಡುನೀರಿನಲ್ಲಿ ಮೇಲೆ ನಿಂತವರೆಲ್ಲ ಉದ್ವಿಗ್ನರಾಗಿ ತಾವೇ ದೋಣಿ ನಡೆಸುತ್ತಿರುವ ಭಾವನೆಯಲ್ಲಿ ಆವೇಶ ಹೊಂದಿ ಬರಿ ಕೈಗಳನ್ನು ಅತ್ತಿಂದಿತ್ತ ಆಡಿಸುತ್ತಿದ್ದರು. ಎಲ್ಲ ಕಣ್ಣುಗಳು ದೋಣಿಯ ಕ್ಷಣ ಕ್ಷಣದ ಚಲನದಲ್ಲಿ ಕುತೂಹಲದ ಆತುರದಿಂದ ಕುದಿಯ ತೊಡಗಿದವು. ಕಷ್ಟ ಆದ್ಮೇಲೆ ಇನ್ನ ತಿರುಗಿ ಬರೋದು ಹೆಂಗಯ್ಯ? ಕೆಟ್ಟ ಯೋಚನೆ ಮಾಡಬೇಡ ಅಜ್ಜಿ, ನಿನ್ ನಾಲ್ಗಲ್ಲಿ ಕರಿ ಮಚ್ಚೆ ಇದ್ದಿತ್ತು. ಹಂಗಲ್ಲ, ಉಯ್ಯೋ ಮಳೆಯಲ್ಲಿ ದೋಣಿ ತುಂಬ ನೀರ್ ತುಂಬಿಕೊಂಡ್ರೆ ಹೆಂಗಂತ ಯೋಚನೆ ಮಾಡಿದ್ನಷ್ಟೇ. ಇಲ್ಲಿರೋ ಪಾಯಿಂಟ್ ಇಷ್ಟೇ, ಸಿಡಿಲು ಬಂಡೆಗೆ ಈ ಸೆಳಹುನಲ್ಲಿ ದೋಣಿ ನೆಟ್ಟಕ್ ಆಗಲ್ಲ. ಸಿದ್ದ ಸ್ವಲ್ಪ ಮೇಲೆ ಹೋಗಿ ವಾರೆ ತಿರುಗಿಸ್ಕೊಂಡು ದೋಣಿ ನಡೆಸ್ತಾ ಆಗ ಇಬ್ರು ಬಚಾವ್ ಆಗ್ತಾರೆ. ಕ್ಷಣಕಾಲ ಸಿಡಿಲು ಬಂಡೆಯ ಕಡೆ ನೋಡಿದ. ಸ್ಥಿರಶಕ್ತಿ, ಅವನ ಪಾಪಕ್ಕೆ ತಕ್ಕ ಶಿಕ್ಷೆ ಆ ದೇವರು ಮಾಡಿ. ಎಡಗಡೆ ತಿರುಗಿದರೆ ಜನಸಾಗರ, ಸುತ್ತಮುತ್ತಲೂ ಕೆನ್ನೀರಿನ ಪ್ರವಾಹ. ದೋಣಿಯಲ್ಲಿ ನೀರು ತುಂಬುತ್ತಿರುವುದು ನೋಡಿ ಗಾಬರಿ ಆಯಿತು. ಸತ್ರೆ ಏನು ಹೋದಂಗೆ, ಯಾಕೆ ಬದುಕಿರ್ಬೇಕಿನ್ನು? ಆದ್ರೆ ಒಂದು ಪಾಪಕ್ಕೆ ಆ ಬಡ ಜೀವನ ಉಳಿಸಿ ಆ
ನುಗ್ಗಿ ಹುಟ್ಟು ಹಾಕಿದ. ನಿಧ ನಿಧಾನವಾಗಿ ದೋಣಿ ಮೇಲೇರತೊಡಗಿತು. ದೇವ್ರ ದಯೆ, ಸಿದ್ಧನಿಗೆ ತನ್ನ ಕೈಯ ಶಕ್ತಿಯೆಲ್ಲವೂ ಹಿಂಡಿ ಹೋಗುತ್ತಿರುವ ಅನುಭವ ಆಯಿತು. ಒಂದು ಕ್ಷಣ ಸುಧಾರಿಸಿಕೊಳ್ಳನೆಂದು ಹುಟ್ಟನ್ನು ಮೇಲಕ್ಕೆತ್ತಿ ಉಸ್ಸೆಂದು ನೀಡವಾಗಿ ನಿಟ್ಟು ಸೆಳೆದು ಮತ್ತೊಮ್ಮೆ ದಂಡೆಯ ಕಡೆ ನೋಡಿದ. ಮೇಲೆ ನಿಂತವರೆಲ್ಲ ಅವನ ಕಡೆ ನೋಡಿ ಅಸ್ಪಷ್ಟವಾಗಿ ಏನೇನೋ ಕೂಗತೊಡಗಿದರು. ತಿಂಬಾಯಿಗಳು ಏನೋ ಗೊರಗೊರ ಕಿರುಚಿದವು. ಹಿಂದೆ ನೋಡಯ್ಯ. ಚಡಿಯುವ ಮಳೆಯಲ್ಲಿ ಕಿವಿ ಡಬ್ಬು ಹಾಕಿ ಏನೂ ಕೇಳಿಸದು. ಜನರು ಕೈಸನ್ನೆ ಮಾಡಿದ ಕಡೆ ಸಿದ್ಧ ಒಮ್ಮೆ ಮೆಲ್ಲಗೆ ತಿರುಗಿ ನೋಡಿದ. ಎದೆ ಛಕ್ಕಿಂದಿತು. ಕ್ಷಣದಲ್ಲೇ ಇಷ್ಟು ಹೊತ್ತಿನ ಎತ್ತವೆಲ್ಲ ನೀರು ಪಾಲಾಗುವುದರಲ್ಲಿತ್ತು. ದೋಣಿಗೆ ಬಲ ಸಮೀಪದಲ್ಲಿಯೇ ತೇಲಿ ಬರುತ್ತಿರುವ ಭೀಮಕಾಯದ ಒಂದು ಮರ. ಸರಕ್ಕನ ಶಕ್ತಿ ಮೀರಿ ಹುಟ್ಟೆಳೆದು ದೋಣಿಯನ್ನು ಒಂದು ಪಕ್ಕಕ್ಕೆ ಸರಿಸಿಕೊಂಡ. ಸರಿದಿದ್ದೇ ತಡ ಪ್ರವಾಹವೇರಿ ಬಂದ ಮರ ದೋಣಿಯ ಮೂಗಿಗೆ ತಾಕಿತು. ತಾಕಿದ ರಭಸಕ್ಕೆ ದೋಣಿ ಅಷ್ಟು ದೂರ ಸಿಡಿಲು ಬಂಡೆಯ ಕಡೆಗೆ ತೇಲಿ ಹೋಯಿತು. ಜಂತು ಸಿದ್ಧ ಸರಸರ ಸರಸರ ಹುಟ್ಟೆಳೆದ. Thank you.
ಸಿದ್ಧವದರಿದ. ಸೀನ ಶಕ್ತಿ ಕಿಟ ದೀಪ್ತ ಕಿಟ ದೀಪ್ತ ಕಿಟ ದೀಪ್ತ